ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಎಂಎಸ್ ಧೋನಿ ಬರೀ ಪ್ರತಿಭೆಗಾಗಿ ಕ್ರಿಕೆಟ್ ಅಭಿಮಾನಿಗಳಿಗೆ ನೆಚ್ಚಿನ ಆಟಗಾರರಾಗಿಲ್ಲ. ಧೋನಿಯ ಅಪರೂಪದ ವ್ಯಕ್ತಿತ್ವವು ಅಭಿಮಾನಿಗಳ ಅತೀವ ಪ್ರೀತಿಗೆ. ಪಾಕಿಸ್ತಾನದ ನಟಿಯೊಬ್ಬಳು ಧೋನಿ ಬಗ್ಗೆ ವಿವರಿಸಿದ ಘಟನೆ ಕೂಲ್ ಕ್ಯಾಪ್ಟನ್ ಮೇಲೆ ನಮಗಿರುವ ಪ್ರೀತಿ ಮತ್ತು ಗೌರವವನ್ನು ಇನ್ನಷ್ಟು ಹೆಚ್ಚಿಸುವಂತಿದೆ. ಮತೀರಾ ಮೊಹಮ್ಮದ್ ಎನ್ನುವ ಪಾಕ್ ನಟಿಯೊಬ್ಬಳು ವಿವರಿಸಿದ ಘಟನೆ ಇದು. ಇದಾಗಿದ್ದು 1998 ಏಷ್ಯಾ ಕಪ್ ವೇಳೆ ಅಂತ ಅವರೇ ಘಟನೆಯ ದಿನಾಂಕವನ್ನು ನೆನಪಿಸಿಕೊಳ್ಳುತ್ತಾರೆ. ಈ ಸಂಗತಿ ನಡೆದ ಬಳಿಕ ಆಕೆ ಧೋನಿಯ ಅಪ್ಪಟ ಅಭಿಮಾನಿಯಾಗಿ ಬಿಟ್ಟರಂತೆ. ಮತೀರಾ ಅವರೇ ಹೇಳುವಂತೆ ಆ ದಿನ ಮತೀರಾ ಉಳಿದಿದ್ದ ಅದೇ ಹೋಟೆಲ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ತಂಡದ ಕ್ರಿಕೆಟಿಗರು ತಂಗಿದ್ರಂತೆ. ಮತೀರಾ ಅವರು ತನ್ನ ನೆಚ್ಚಿನ ಪಾಕ್ ಆಟಗಾರರೊಬ್ಬರ ಆಟೋಗ್ರಾಫ್ ಪಡೆಯಲು ಹೋದ್ರಂತೆ. ಆಗ ಅದೇಕೋ ಆ ಕ್ರಿಕೆಟಿಗ ಈಕೆಗೆ ಆಟೋಗ್ರಾಫ್ ನೀಡಲು ಕಠೋರವಾಗಿ ನಿರಾಕರಿಸಿದ್ರಂತೆ. ಆಟೋಗ್ರಾಫ್ಗೆ ನಿರಾಕರಿಸಿದ್ರಿಂದ ಮತೀರಾ ಮನಸ್ಸಿಗೆ ನೋವು ಮಾಡಿಕೊಂಡದ್ದನ್ನ ಗಮನಿಸಿದ ಧೋನಿ ಈಕೆಯ ಬಳಿಗೆ ಹೋದವರೇ, ನಾವು ಕ್ರಿಕೆಟಿಗರೇ, ನಮ್ಮ ಆಟೋಗ್ರಾಫ್ ತಗೋತೀರಾ ಎಂದು ಕೇಳಿದ್ರಂತೆ. ಈಕೆ ಖುಷಿಯಿಂದ ಒಪ್ಪಿಕೊಂಡಾಗ ಧೋನಿ ತನ್ನ ಆಟೋಗ್ರಾಫ್ ನೀಡಿದ್ರಂತೆ. ಮತೀರಾಗೆ ಆಟೋಗ್ರಾಫ್ ನೀಡಿದ ಬಳಿಕ ಆಕೆ ಜೊತೆ ಕೂತು ಕೊಂಚ ಮಾತುಕತೆಯೂ ಆಡಿ ಆಕೆಗೆ ಸಮಾಧಾನ ಹೇಳಿದ್ದ ಧೋನಿ ಮತ್ತೆ ಅಲ್ಲಿಂದ ನಡೆದರಂತೆ. ಈ ಘಟನೆ ಬಳಿಕ ಧೋನಿ ತನ್ನ ನೆಚ್ಚಿನ ಕ್ರಿಕೆಟಿಗರಾದರು, ನಾನು ಅವರ ಅಪ್ಪಟ ಅಭಿಮಾನಿ ಆದೆ ಎಂದು ಮತೀರಾ ಮೊಹಮ್ಮದ್ ಹೇಳಿಕೊಂಡಿದ್ದಾರೆ.